ಅಮ್ಮ ತಾರಸಿ ತೋಟಕ್ಕೆ ಸ್ವಾಗತ. ನೋಡಿ ಫ್ರೆಂಡ್ಸ್, ನಾನಿವತ್ತು ಒಂದು ಗಿಡದ ಬಗ್ಗೆ ವಿಡಿಯೋ ಮಾಡ್ತಾಯಿದ್ದೀನಿ. ನೋಡಿ ಫ್ರೆಂಡ್ಸ್, ಇದು ಸುಂದರವಾಗಿರೋ ಗಿಡ. ಇದು ಜೇಡರ ಬಲೆ ಅಂತಾರೆ ಕನ್ನಡದಲ್ಲಿ. ನೋಡಿ ಇದು ಎಷ್ಟು ಚೆನ್ನಾಗಿದೆ ಅಂದರೆ, ನೋಡೋದಕ್ಕೆ ತುಂಬ ಸುಂದರವಾಗಿದೆ ಫ್ರೆಂಡ್ಸ್ ಈ ಗಿಡ. ನೋಡಿ ಇದು ಇಲ್ಲಿ ಹಸಿರಾಗಿದೆ, ಈ ಕಡೆ ಆ ಕಡೆ ಔಟ್ಲೈನ್ ಥರ ಬಂದಿದೆ, ಎರಡು ಕಲ್ಲರ್ ಮಿಕ್ಸ್ ಆಗಿದೆ. ನೋಡಿ ಫ್ರೆಂಡ್ಸ್, ಈ ಗಿಡ ಎಲ್ಲಿಟ್ರೇನು ಚೆನ್ನಾಗಿ ಬರುತ್ತೆ, ಒಳ್ಳೆ ಗಾಳಿ ಕೊಡುತ್ತೆ, ಇದು ದೊಡ್ಡದಾಗಿ ಬೆಳೆಯುತ್ತೆ. ನೋಡಿ, ನಾನು ಹೋದ ಸಾರಿ ಡೆಲ್ಲಿಗೆ ಬಂದಾಗ ಒಂದು ಸಣ್ಣ ಗಿಡ ಇಟ್ಟಿದ್ದೆ, ಇವಾಗ ಸುತ್ತಲೂ ಬ್ರಾಂಚಸ್ ಥರ ಬಂದಿದ್ದಾವೆ. ಅದನ್ನು ಬೇಕಾದರೆ ಸಪ್ರೇಟ್ ಮಾಡಿಬಿಟ್ಟು ಇನ್ನೊಂದು ಗಿಡ ಮಾಡ್ಕೋಬೋದು ನಾವು. ನೋಡಿ ಫ್ರೆಂಡ್ಸ್, ಒಂದೊಂದು ಇದರಲ್ಲಿ ಒಂದೊಂದು ತೆನೆ ಥರ ಬಂದು ಹೂವು ಬಿಟ್ಟಿದೆ ಫ್ರೆಂಡ್ಸ್. ಆ ಹೂವು ನೋಡಿಬಿಟ್ಟು ನಾನು ವಿಡಿಯೋ ಮಾಡಬೇಕು ಅಂತ ಹೇಳಿಬಿಟ್ಟು ವಿಡಿಯೋ ಮಾಡ್ತಾಯಿದ್ದೀನಿ. ನೋಡಿ ಫ್ರೆಂಡ್ಸ್, ಈ ಗಿಡಕ್ಕೆ ನಾನು ಏನು ಹಾಕೋದಿಲ್ಲ, ಬಾಳೆಹಣ್ಣು ಸಿಪ್ಪೆ ಹಾಕ್ತೀನಿ, ಮತ್ತು ಟೀ ಕುಡಿತೀನಲ್ಲ ಆವಾಗ ಆ ಟೀ ಸೊಪ್ಪು ವೇಸ್ಟ್ ಇದಕ್ಕೆ ನೀರು ಹಾಕ್ಬಿಟ್ಟು ಅದು ಹಾಕ್ತೀನಿ. ನೋಡಿ, ಒಂದು ಸಣ್ಣ ಪ್ಲಾಸ್ಟಿಕ್ ವೇಸ್ಟು ಪ್ಲಾಸ್ಟಿಕ್ ಡಬ್ಬದಲ್ಲಿ ಇಟ್ಟಿರೋದು, ತುಂಬ ಚೆನ್ನಾಗಿ ಬರ್ತಾಯಿದೆ. ನೋಡಿ ಫ್ರೆಂಡ್ಸ್, ಇದು ಹೂವು ನೋಡಿ ಫ್ರೆಂಡ್ಸ್, ಎಷ್ಟು ಚೆನ್ನಾಗಿ ಬರ್ತಾಯಿದೆ ಅಂದರೆ ನೋಡಿದ್ರೇ ಖುಷಿಯಾಗುತ್ತೆ. ನೋಡಿ ಎಷ್ಟೊಂದು ಚೆನ್ನಾಗಿದೆ ಅಂದರೆ, ಸಣ್ಣ ಸಣ್ಣ ಮಲ್ಲಿಗೆ ಹೂವು ಥರ ಇದೆ. ನೋಡಿ, ಗೊಂಚಲು ಗೊಂಚಲು ಬಿಡುತ್ತೇನೋ ಗೊತ್ತಿಲ್ಲ, ಆದರೆ ನೋಡೋದಕ್ಕೆ ತುಂಬ ಸುಂದರವಾಗಿ ಕಾಣುತ್ತೆ. ನೋಡಿ ಫ್ರೆಂಡ್ಸ್, ಎಷ್ಟು ಚೆನ್ನಾಗಿದೆ. ಪ್ರತಿಯೊಂದು ಗಿಡದಲ್ಲಿ ಹೂವು ಬರುತ್ತೆ, ಅಂದರೆ ಕೆಲವೊಂದು ಗಿಡಗಳಲ್ಲಿ ಲೇಟಾಗಿ ಬರುತ್ತೆ, ಕೆಲವೊಂದು ಗಿಡದಲ್ಲಿ ಬೇಗ ಬರುತ್ತೆ. ನೋಡಿ, ಇದೆಲ್ಲ ಮೊಗ್ಗು ಬರ್ತಾಯಿದೆ, ಸಣ್ಣ ಸಣ್ಣ ಮೊಗ್ಗು. ಆ ಮೊಗ್ಗು ಅರಳಿಬಿಟ್ಟು ಈ ಥರ ಸಣ್ಣ ಸಣ್ಣ ಹೂವು ಆಗುತ್ತೆ. ಫ್ರೆಂಡ್ಸ್, ನನಗೆ 4 ಜನ ಮೊಮ್ಮಕ್ಕಳು, ಇವಾಗೊಂದು ಮೊಮ್ಮಗ ಹುಟ್ಟಿದ್ದಾನೆ, 5 ಜನ ಆಯಿತು. ತುಂಬ ಖುಷಿಯಾಗುತ್ತೆ ಈ ವಿಷಯ ಹೇಳೋದಕ್ಕೆ. ಈ ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಥ್ಯಾಂಕ್ ಯು.